ನಮಸ್ಕಾರ, ನಾನ್ ನವೀನ್. ಇದು ಫಸ್ಟ್ ಡೇ ಫಾರ್ ಶೋ ಕನ್ನಡ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಒಂದು ಸಲ ಉಪೇಂದ್ರ ಅವರು ಕೇಳಿದ್ರಂತೆ, ನೀವು ಸಿ ಎಂ ಆಗ್ಬೋದಲ್ಲ ಅಂತ. ಆಗ ರಾಜ್ಕುಮಾರ್ ಅವರು ಏನು ಉತ್ತರ ಕೊಟ್ಟಿದ್ರು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆ ಇನ್ಸಿಡೆಂಟ್ನ ಈ ವಿಡಿಯೋದಲ್ಲಿ ನಿಮಗೆ ನಾನು ಹೇಳ್ತೀನಿ. ಸಿ ಎಂ, ಈಗ ಈ ಪದ ತುಂಬ ಚರ್ಚೆ ಆಗ್ತಾ ಇದೆ. ಉಪೇಂದ್ರ ಅವರು ಸಿ ಎಂ ಆಗಬೇಕು ಅಂದರು ಅನ್ನೋ ಸುದ್ದಿನ ನೀವು ನೋಡಿರ್ಬೋದು. ಅದಕ್ಕೆ ಈಗಾಗಲೇ ಉಪೇಂದ್ರ ಅವರೇ ಉತ್ತರ ಕೊಟ್ಟಿದ್ದಾರೆ. ಸಿ ಎಂ ಅಂದರೆ ಚೀಫ್ ಮಿನಿಸ್ಟರ್ ಅಲ್ಲ, ಕಾಮನ್ ಮ್ಯಾನ್ ಅಂತ ಹೇಳಿದ್ದಾರೆ. ಉಪೇಂದ್ರ ಅವರ ಪ್ರಜಾಕೀಯದ ಬಗ್ಗೆ ಈಗ ತುಂಬ ಚರ್ಚೆ ಆಗ್ತಾ ಇದೆ. ಉಪೇಂದ್ರ ಅವರ ಇಂಟರ್ವ್ಯೂಗಳ ಮೇಲೆ ಇಂಟರ್ವ್ಯೂಗಳು ಬರ್ತಾನೆ ಇದ್ದಾವೆ. ಆ ಇಂಟರ್ವ್ಯೂಗಳ ಮೂಲಕ ಉಪ್ಪಿ ತನ್ನ ಆಲೋಚನೆಯನ್ನು ಜನರಿಗೆ ತಲುಪಿಸ್ತಾ ಇದ್ದಾರೆ. ಪ್ರಜಾಕೀಯ ಅಧಿಕಾರಕ್ಕೆ ಬಂದರೆ ನೀವೇ ಸಿ ಎಂ ಆಗ್ತೀರಾ ಅನ್ನೋ ಪ್ರಶ್ನೆ ತುಂಬ ಜನ ಕೇಳ್ತಾ ಇದ್ದಾರೆ. ಅದೇ ರೀತಿ ಉಪೇಂದ್ರ ಅವರು ಒಂದು ಸಲ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಕೇಳಿದ್ರಂತೆ, ಅಣ್ಣ ನೀವು ಸಿ ಎಂ ಆಗ್ಬೋದಲ್ವಾ, ಸಿ ಎಂ ಆಗಿ ಏನಾದರೂ ಬದಲಾವಣೆ ಮಾಡ್ಬೋದು, ಯಾಕೆ ನೀವು ರಾಜಕೀಯಕ್ಕೆ ಬಂದಿಲ್ಲ, ಬರ್ತಾ ಇಲ್ಲ, ಹಾಗೆಯೇ ಯಾಕೆ ನಿಮಗೆ ರಾಜಕೀಯ ಇಷ್ಟ ಇಲ್ಲ ಅಂತ ಕೇಳಿದ್ರಂತೆ. ಆಗ ಅಣ್ಣವರು ಈ ರೀತಿ ಉತ್ತರ ಕೊಟ್ಟಿದ್ರು. ಅಣ್ಣ ನೀವು ಯಾಕೆ ಬಂದು ಏನಾರ ಸಿ ಎಂ ಆಗ್ಬಿಟ್ಟು ಏನಾರ ಮಾಡ್ಬೋದಲ್ಲ ನೀವು, ನೀವು ಎಲ್ಲ ಯಾಕೆ ನಿಮಗೆ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ? ತುಂಬ ನಾವು ಇಬ್ಬರೇ ಜೊತೆಲಿದ್ದಾಗ ಒಂದ್ಸತಿ ಅವ್ರು ಹೇಳಿದ್ರು, ನಾನು ಚೀಫ್ ಮಿನಿಸ್ಟರ್ ಆಗ್ಬೇಕಾ, ಯಾರು ಕಳ್ತನ ಮಾಡಿದ್ರೆ ಕೈ ಕತ್ತರಿಸ್ಬಿಡ್ತೀನಿ, ದರೋಡೆ ಮಾಡಿದ್ರೆ ತಲೆ ಕತ್ತರಿಸ್ಬಿಡ್ತೀನಿ, ಒಪ್ಕೊಂತೀರಾ? ನಾನು ಸಿ ಎಮ್ಮು ಅಂದರೆ ಅವರಲ್ಲಿ ಎಷ್ಟು ಇದಿರಬೇಕು ಅವ್ರಿಗೆ, ಅಂದರೆ ಅವ್ರು ಎಷ್ಟು ಅನುಭವ ಅವ್ರಿಗೆ, ಒಂದು ನಡೆದಾಡ ಯೂನಿವರ್ಸಿಟಿ ಅವರು, ಅವ್ರಿಗೆ ಆ ಫೀಲ್ ಆಗಿರಬೇಕು ಅಂದರೆ ಹೆಂಗೆ ಹೇಳಿ? ರಾಜ್ಕುಮಾರ್ ಅವರಿಗೆ ನಮ್ಮ ಸಿಸ್ಟಮ್ ಮೇಲೆ, ಇಲ್ಲಿನ ಅವ್ಯವಸ್ಥೆಗಳ ಮೇಲೆ ಇದ್ದ ಕೋಪ, ಬೇಸರ ಏನು ಅಂತ ಉಪೇಂದ್ರ ಅವರು ಈ ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ. 9 ವರ್ಷದ ಹಿಂದಿನ ಇಂಟರ್ವ್ಯೂ ಇದು, ನೀವು ನೋಡಬೇಕಂದ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ, ನೋಡ್ಬೋದು. ಇನ್ನು ರಾಜ್ಕುಮಾರ್ ಅವರಿಗೆ ಎಷ್ಟೋ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ರಾಜಕೀಯ ರಂಗಕ್ಕೆ ಕರೆತರಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರು, ಆದರೆ ಅದ್ಯಾವುದು ಸಾಧ್ಯ ಆಗಲಿಲ್ಲ. ಅಂದ ಹಾಗೆ ಉಪೇಂದ್ರ ಅವರು ಹೊಸ ಆಲೋಚನೆ ಇರೋ ಪ್ರಜಾಕೀಯ ಪಕ್ಷನ ಸ್ಥಾಪನೆ ಮಾಡಿದ್ದಾರೆ. ಅವರು ಹೇಳ್ತಿರೋ ವಿಚಾರದಲ್ಲಿ ಒಂದು ಸತ್ಯ ಇದೆ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಊರು, ಮುಖ್ಯವಾಗಿ ನಾವು ಬದಲಾಗಬೇಕಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮನೆಯಲ್ಲಿರಿ, ಹುಷಾರಾಗಿರಿ. ಮತ್ತೆ ಸಿಗೋಣ, ಮತ್ತೊಂದು ವಿಡಿಯೋದಲ್ಲಿ ಮಾತಾಡೋಣ. ಬರ್ತೀನಿ.